ನಮ್ಮ ಬ್ಯಾಂಗ್ಳೂರಿನ ಕುಂಡಲಹಳ್ಳಿ ಗೇಟ್ ಅಲ್ಲಿ ಹೊಸದಾಗಿ ತೆಲುಗು ವಿಲ್ಲಾ ರೆಸ್ಟೋರೆಂಟ್ ಗ್ರ್ಯಾಂಡ್ ಓಪನಿಂಗ್ ಆಗಿದೆ. ಅವರ ಸ್ಪೈಸಿ ಅಥೆಂಟಿಕ್ ಆಂಧ್ರ ಡಿಶಸ್ ಮೂಲಕ ಹಾಟ್ ಆಗಿ ಸದ್ದು ಮಾಡ್ತಾ ಇದೆ. ವೆರೈಟಿ ಆಫ್ ಆಂಧ್ರ ಡಿಶಸ್ ಇದ್ದು ವೆಜ್ ಅಂಡ್ ನಾನ್ ವೆಜ್ ಆಪ್ಷನ್ಸ್ ಕೂಡ ಇದೆ. ನಿಮಗೆ ಇಲ್ಲಿನ ಚಾಲೆಂಜ್ ಏನು ಅಂದ್ರೆ ನೀವು ಒಬ್ಬರೇ ಆರ್ಡರ್ ಮಾಡಿರೋ ಡಿಶಸ್ ನ ಪೂರ್ತಿಯಾಗಿ ಖಾಲಿ ಮಾಡೋದು. ಅವರ ಡಿಶಸ್ ಟೇಸ್ಟ್ಗೆ ನಿಮಗೆ ಹೊಟ್ಟೆ ತುಂಬೋಗತ್ತೆ. ಇಲ್ಲಿಗೆ ಬಂದ ಮೇಲೆ ಅಥೆಂಟಿಕ್ ಆಂಧ್ರ ಸ್ಟೈಲ್ ಬಾಳೆ ಎಲೆ ಊಟ ಮಿಸ್ ಮಾಡಕ್ಕಾಗತ್ತಾ? ಅದಕ್ಕೆ ನಾವು ಘೀ ಪೋಡಿ ಅನ್ನ ಪಪ್ಪು ಟ್ರೈ ಮಾಡಿದ್ವಿ. ಸಿಂಪಲ್ ಡಿಶಸ್ ಆಗಿದ್ರು ಕೂಡ ಇಟ್ ವಾಸ್ ಸೋ ಗುಡ್. ಅದೆರಡೇ ಸಾಕು ಅನ್ನೋ ಅಷ್ಟು ಟೇಸ್ಟಿ ಆಗಿತ್ತು. ನಾವು ನೆಕ್ಸ್ಟ್ ಟ್ರೈ ಮಾಡಿದ್ದು ವೆಜ್ ಬಿರಿಯಾನಿ. ಅದಂತೂ ಮುಗ್ಸಕ್ಕೆ ಆಗ್ಲಿಲ್ಲ, ಅಷ್ಟು ಟೇಸ್ಟ್ ಓವರ್ಲೋಡೆಡ್ ಆಗಿತ್ತು. ಹೀಗೆ ಹೆಚ್ಚಿನ ಕಂಟೆಂಟ್ಗೆ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್, ಸಿ ಯು.